ಒಮ್ಮೆ ಹಸಿರು ಹಸುರಾದ ದಟ್ಟ ಅರಣ್ಯದೊಳಗೆ ಒಂದು ಬಲಿಷ್ಠ ಮತ್ತು ಗರ್ವಿತ ಸಿಂಹ ವಾಸಿಸುತ್ತಿತ್ತು. ಅದು ಅರಣ್ಯದ ರಾಜ. ಎಲ್ಲರೂ ಅದನ್ನು ನೋಡಿ ಭಯಪಡುತ್ತಿದ್ದರು. ಒಂದು ಶಾಂತ ಮಧ್ಯಾಹ್ನ ಆ ಸಿಂಹ ಒಂದು ದೊಡ್ಡ ಮರದ ಕೆಳಗೆ ಮಲಗಿ ನಿಧಾನವಾಗಿ ಗಾಢನಿದ್ರೆಗೆ ಜಾರಿತು. ಅದೇ ಸಮಯದಲ್ಲಿ ಒಂದು ಚಿಕ್ಕ ಇಲಿ ಸಂತೋಷದಿಂದ ಓಡಾಡುತ್ತಿತ್ತು. ಗಮನಿಸದೆ ತಪ್ಪಾಗಿ ಅದು ಸಿಂಹದ ಮೇಲೆ ಹತ್ತಿಬಿಟ್ಟಿತು. ಸಿಂಹ ಭಾರೀ ಗರ್ಜನೆಯೊಂದಿಗೆ ಎಚ್ಚರಗೊಂಡಿತು. ಯಾರು ನನ್ನ ನಿದ್ರೆಗೆ ಅಡ್ಡಿ ಮಾಡಿದವರು? ಚಿಕ್ಕ ಇಲಿ ಭಯಭೀತ ನಡುಗುವ ಧ್ವನಿ. ದಯವಿಟ್ಟು ಕ್ಷಮಿಸಿ ಮಹಾರಾಜ, ನನ್ನನ್ನು ಬಿಡಿ, ಒಂದು ದಿನ ನಾನು ನಿಮ್ಗೆ ಸಹಾಯ ಮಾಡುತ್ತೇನೆ. ಸಿಂಹ ನಗುತ್ತಾ ಹೇಳಿತು, ನೀನಿಷ್ಟು ಚಿಕ್ಕವಳು, ನೀನು ನನಗೆ ಹೀಗೆ ಸಹಾಯ ಮಾಡುತ್ತೀಯೇ? ಆದರೂ ದಯೆಯಿಂದ ಇಲಿಯನ್ನು ಬಿಟ್ಟಿತು. ಕೆಲ ದಿನಗಳು ಕಳೆದವು. ಒಂದು ದಿನ ಸಿಂಹ ಬೇಟೆಗಾರರ ಬಲೆಗೆ ಸಿಲುಕಿತು. ಅದು ಹೋರಾಡಿತು, ಗರ್ಜಿಸಿತು, ಆದರೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಗರ್ಜನೆಯ ಶಬ್ದ ಕೇಳಿ ಅದೇ ಚಿಕ್ಕ ಇಲಿ ಅಲ್ಲಿಗೆ ಓಡಿಬಂತು. ಚಿಂತೆ ಬೇಡ ಮಹಾರಾಜ ಎಂದು ಇಲಿ ಹೇಳಿತು. ತನ್ನ ಚಿಕ್ಕ ಅದರ ತೀಕ್ಷ್ಣ ಹಲ್ಲುಗಳಿಂದ ಇಲಿ ಬಲೆಯನ್ನು ಕಚ್ಚಿ ಕತ್ತರಿಸಿತು. ಸಿಂಹ ಮುಕ್ತವಾಯಿತು. ಸಿಂಹ ತಲೆಬಾಗಿಸಿ ಹೇಳಿತು, ನಾನು ತಪ್ಪು ಮಾಡಿಕೊಂಡೆ, ಯಾರೂ ಚಿಕ್ಕವರಲ್ಲ. ನೆನಪಿಡಿ, ಯಾರನ್ನೂ ತಗ್ಗಾಗಿ ನೋಡಬೇಡಿ, ಏಕೆಂದರೆ ಒಂದು ಚಿಕ್ಕ ಸ್ನೇಹವೂ